ಹಾಯ್ ಹಲೋ ನಮಸ್ಕಾರ. ನಾನು ನಿಮ್ಮ ಆಶಾರಾಣಿ ಜಗಾಶೂರ್ ಭಗವದ್ಗೀತೆಯಿಂದ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಈ ಶೀರ್ಷಿಕೆ ನೋಡಿದ ಮೇಲೆ ನಿಮಗೆಲ್ರಿಗೂ ಗೊತ್ತೇ ಇರುತ್ತೆ ನಾನು ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ. ಹೌದು, ಕೆಮ್ಮು, ಕಫ, ಕುಪ್ಪಮಣಿ ಇದ್ರ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಇದು ನನ್ನ ಒಂದು ಸ್ವಂತ ಅನುಭವ. ನನ್ನ ಸ್ವಂತ ಅನುಭವ ನಿಮ್ಮ ಹತ್ರ ಎಲ್ಲ ಶೇರ್ ಮಾಡ್ಕೊಳ್ಬೇಕು. ಇದು ತುಂಬ ಇಂಪಾರ್ಟೆಂಟು, ನಮ್ಮ ಆರೋಗ್ಯಕ್ಕೆ ಸಂಬಂಧಪಟ್ಟಿರೋಂಥದ್ದು. ಅದ್ರ ಬಗ್ಗೆ ಇವತ್ತು ಮಾತಾಡಬೇಕು ಅಂತ ಬಂದಿದ್ದೀನಿ. ನನಗೆ ಸುಮಾರು ವರ್ಷಗಳಿಂದ ಒಂದೊಂದು ಸೀಸನ್ನಲ್ಲಿ ತುಂಬ ಕೆಮ್ಮು ಬರುತ್ತೆ. ಇದು ಒಂದು ಜೆನೆಟಿಕ್ಸ್ ಅಂತಲೇ ಹೇಳ್ಬೋದು. ನಮ್ಮ ತಂದೆಗೂ ಇತ್ತು, ಮತ್ತು ನಮ್ಮ 3 ಜನ ಅಕ್ಕಂದ್ರಿಗೂ ಇತ್ತು. ಈ ರೀತಿ ಒಂದೊಂದು ಸೀಸನಲ್ಲಿ ಕೆಮ್ಮು ಬಂದರೆ ನಿಲ್ತಾನೇ ಇರಲಿಲ್ಲ. ಅದು ಮಾತಾಡಬೇಕು ಅಂತಂದರೆ ಒಂದು ಸ್ವಲ್ಪ ಮಾತಾಡಿದ್ರೂ ತುಂಬ ಕೆಮ್ಮು ಬರೋದು, ಆ ಥರ ಆಗ್ತಾಯಿತ್ತು. ಗಂಟಲಲ್ಲಿ ಕೆರೆತ ಆಗೋದು ಮತ್ತು ಕೆಮ್ಮು ಬರೋದು, ಈ ಥರ ಆಗ್ತಾಯಿತ್ತು. ಸುಮಾರು ಎಷ್ಟೋ ಥರ ಮೆಡಿಸಿನ್ಸ್ ಎಲ್ಲ ಯೂಸ್ ಮಾಡಿದ್ದೀನಿ ನಾನು. ಆದರೆ ಸ್ವಲ್ಪ ತಾತ್ಕಾಲಿಕವಾಗಿ ಶಮನ ಕಾಣಿಸ್ಕೊಂಡ್ರೂ ಸಹ ಪರ್ಮನೆಂಟಾಗಿ ಏನೂ ಕ್ಯೂರ್ ಆಗ್ತಾ ಇರಲಿಲ್ಲ. ಸರಿ, ಅದು ಇದು ಮಾಡಿದ್ಮೇಲೆ ಸುಮಾರು ಒಂದು 3-4 ತಿಂಗಳಾದರೂ ನನಗೆ ವಾಸಿ ಆಗ್ತಾ ಇರಲಿಲ್ಲ. ಇದೇ ರೀತಿ ನಮ್ಮ ಅಕ್ಕಂದ್ರಿಗೂ ಆಗ್ತಾಯಿತ್ತು. ಇದೇ ಒಂದು ಸೇಮ್ ಎಕ್ಸ್ಪೀರಿಯನ್ಸ್ ಆಗ್ತಾಯಿತ್ತು. ಆಮೇಲೆ ಸುಮಾರು ಒಂದು 8 ಇಯರ್ಸ್ ಬ್ಯಾಕು ನನಗೆ ಕಫ ತುಂಬ ಜಾಸ್ತಿ ಆಗಿಬಿಟ್ಟು, ನಾನು ಇದು ಪ್ರತಿ ಸರ್ತಿ ನನಗೆ ಕೆಮ್ಮು ಬಂದಾಗಲೆಲ್ಲ ಒಂದು ಅನಲೈಸ್ ಮಾಡ್ತಾಯಿದ್ದೆ, ಯಾಕೋಸ್ಕರ ನನಗೆ ಈ ಥರ ಕೆಮ್ಮು ಬರುತ್ತೆ. ಅದು ನಿಲ್ಲಲಾರ್ದಿರ ಮಾತಾಡಿದ್ರೆ ಕೆಮ್ಮು ಬರುತ್ತೆ, ರಾತ್ರಿಯೆಲ್ಲ ನಿದ್ದೆ ಬರ್ತಾ ಇರಲಿಲ್ಲ, ಹಾಗಿರ್ತಾಯಿತ್ತು. ಇದು ಯಾಕೋಸ್ಕರ ಇರ್ಬೋದು ಅಂತ ಅನಲೈಸ್ ಮಾಡ್ತಾಯಿದ್ದೆ. ಅದು ಯಾವುದೋ ಒಂದು ರಿಸಲ್ಟ್ ನನಗೆ ಸಿಗ್ತಾಯಿತ್ತು, ಆದರೆ ಅದಲ್ಲ ಅಂತ ಆಮೇಲೆ ಕನ್ಫರ್ಮ್ ಆಗ್ತಾಯಿತ್ತು. ಯಾಕಿರ್ಬೋದು ಅಂತ. ಆಮೇಲೆ ನನಗೆ ಅನ್ನಿಸ್ತು, ನನಗೆ ಕಫ ಜಾಸ್ತಿ ಈ ಚೆಸ್ಟ್ ಹತ್ರ ಎಲ್ಲ ತುಂಬ ಕಫ ಸೇರಿ ಇದರಿಂದ ಕೆಮ್ಮು ಬರುತ್ತೆ ಅಂತ ಆಮೇಲೆ ನನಗೆ ಅನಲೈಸ್ ಆಗಿತ್ತು. ಆಮೇಲೆ ಒಂದು 8 ಇಯರ್ಸ್ ಬ್ಯಾಕು ಹೀಗೆ ಒಂದು 4-5 ಮಂತ್ಸು ನನಗೆ ನಿಲ್ಲಾರ್ದಿರ ಒಂದು ಕೆಮ್ಮು ಬರ್ತಾಯಿತ್ತು. ಒಬ್ಬರ ಹತ್ರ ಮಾತಾಡೋಕ್ಕಾಗ್ತಾ ಇರಲಿಲ್ಲ. ಆಮೇಲೆ ರಾತ್ರಿ ಅಂತೂ ನನಗೆ ನಿದ್ದೆ ಬರ್ತಾನೆ ಇರಲಿಲ್ಲ. ಈ ಕೆಮ್ಮಿಂದ ನನಗೆ ನಿದ್ದೆ ಮಾಡೋಕ್ಕೆ ಆಗ್ತಾ ಇರಲಿಲ್ಲ. ಆಮೇಲೆ ಕೊನೆಗೆ ಅದು ಎಷ್ಟರವರೆಗೂ ಆಯಿತು ಅಂದರೆ, ಈ ಚೆಸ್ಟಲ್ಲೆಲ್ಲ ತುಂಬ ಕಫ ಸೇರಿ ನನಗೆ ಜ್ವರನೂ ಬಂದುಬಿಡ್ತು. ತುಂಬ ಜ್ವರ ಬಂದು ಒಂದು ದಿವಸ ಹಾಸ್ಪಿಟ್ಲಿಗೂ ಅಡ್ಮಿಟ್ ಆಗಿದೆ. ಆಮೇಲೆ ನಮ್ಮ ಅಂಗಡಿನಲ್ಲಿ, ನಮ್ಮ ಆಫೀಸಲ್ಲಿ ಒಂದು ಹುಡುಗಿ ಇದ್ದಾಳೆ, ಸವಿತಾ ಅಂತ. ಅವಳು ಹೇಳಿದ್ಲು, ಮೇಡಮ್ ಇದು ಕುಪ್ಪಮಣಿ ಅಂತ ಒಂದು ಸೊಪ್ಪಿದೆ, ಆ ಸೊಪ್ಪನ್ನ ನಾಳೆ ನಾನೇ ತೊಗೊಂಡು ಬಂದು ನಾನೇ ನಿಮಗೆ ಮಿಕ್ಸಿನಲ್ಲಿ ಹಾಕಿ ಕೊಡ್ತೀನಿ, ನೀವು ಅದು ನಾಳೆ ಕುಡೀರಿ, ನಿಮಗೆ ವಾಮಿಟ್ ಆಗಿಬಿಡತ್ತೆ ಅಂತ ಹೇಳಿದ್ಲು. ಸರಿ, ಏನೋ ತೊಗೊಂಡು ಬಮ್ಮ, ಎಲ್ಲ ಔಷಧಿನೂ ಆಗಿದೆ, ಸರಿ ಅದು ಆಗೋಗಿಬಿಡಲಿ ಅಂದ್ಬಿಟ್ಟು ನಾನು ಹ್ಞೂ ಅಂತಂದೆ. ಸರಿ, ಬೆಳಗ್ಗೆ ಒಂದು 8 o'clock ಅಷ್ಟೊತ್ತಿಗೆ ಅವಳು ಕುಪ್ಪಮಣಿ ಅಂತ ತೊಗೊಂಡು ಬಂದಳು. ಒಂದಿಷ್ಟು ಕಟ್ಟು ಒಂದಿಷ್ಟುದ್ದ ಇತ್ತು, ಅದು ತೊಗೊಂಡು ಬಂದಳು. ಸರಿ, ಅವಳೇ ಎಲೆ ಎಲ್ಲ ಬಿಡಿಸ್ಬಿಟ್ಟು ಮಿಕ್ಸಿನಲ್ಲಿ ಸ್ವಲ್ಪ ನೀರು ಹಾಕ್ಬಿಟ್ಟು ಮಾಡಿ ಒಂದು ಇಷ್ಟುದ್ದ ಗ್ಲಾಸು ಕೊಟ್ಟಳು. ಸರಿ, ನಾನು ಕುಡಿಯೋಕ್ಕೆ ಹೋದಾಗ, ಮೇಡಮ್ ಇಲ್ಲಿ ಬೇಡ, ಬಾತ್ರೂಮ್ಗೆ ಹೋಗ್ಬಿಟ್ಟು ಕುಡೀರಿ ಅಂತ ಹೇಳಿದ್ಲು. ಅಯ್ಯೋ, ಇದೇನು ಬಾತ್ರೂಮ್ಗೆ ಹೋಗ್ಬಿಟ್ಟು ಕುಡಿಯೋದಾ ಅಂತಂದರೆ, ಇಲ್ಲ ಮೇಡಮ್, ಇದು ಕುಡ್ದಿದ ತಕ್ಷಣ ವಾಂತಿ ಬರುತ್ತೆ, ಅದಕ್ಕೋಸ್ಕರ ನೀವು ಬಾತ್ರೂಮಲ್ಲೇ ನೀವು ಕುಡಿಬೇಕು ಅಂತ ಹೇಳಿದ್ಲು. ಸರಿ, ಬಾತ್ರೂಮ್ಗೆ ಹೋಗ್ಬಿಟ್ಟು ಕುಡಿದೆ. ಮೈ ಗಾಡ್, ಎಷ್ಟು ಅನುಭವ ಆಯಿತು ಅಂದರೆ, ಒಳಗಡೆ ಹೋಗಿ ಫುಲ್ ಗರ್ರ ಅಂತ ಸುತ್ತಬಿಟ್ಟು ಇರೋದೆಲ್ಲ ಕಿತ್ಕೊಂಡು ಬಂದುಬಿಡ್ತು ಹಂಗೇ. ಅಷ್ಟು ವಾಂತಿ ಆಯಿತು ನನಗೆ. ನಿಜವಾಗ್ಲೂ ತಡ್ಕೊಳಕ್ಕಾಗಲಿಲ್ಲ. ಅದು ವರ್ಡ್ಸ್ ಇಲ್ಲ. ಅದು ಏನು ಸೊಪ್ಪು ದೇವರೇ ಮಾರಾಯರೆ, ಅದು ಏನು ಕಂಡಿಡಿದ್ಲೋ, ಅದೇನೋ ಅವಳು ನನಗೆ ಅಡ್ವೈಸ್ ಮಾಡಿದ್ಲೋ, ನಿಜವಾಗ್ಲೂ ಇಲ್ಲಿಂದನೇ ಅವಳಿಗೆ ನನಗೆ ನಮಸ್ಕಾರ ಹಾಕ್ತೀನಿ. ಅಷ್ಟು ವಾಮಿಟ್ ಆಗಿಬಿಡ್ತು. ಆಮೇಲೆ ತುಂಬ ಸುಸ್ತಾಗೋಯ್ತು. ಬಂದು ಒಂದು 1/2 hour ರೆಸ್ಟ್ ತೊಗೊಂಡೆ. ಅದಾದಮೇಲೆ ನನಗೆ ಕೆಮ್ಮಾಗಲಿ ಏನಾಗಲಿ ಏನೂ ಇಲ್ಲ, ಸ್ವಲ್ಪನೂ ಆಗಲಿಲ್ಲ. ಆ ಜ್ವರ, ಆ ಸುಸ್ತು ಅದೆಲ್ಲ ಡೇ ಬೈ ಡೇ ಕಡಿಮೆ ಹಾಕ್ಕೊಂಡು ಬಂತು. ಅದಾದಮೇಲೆ ತಿರ್ಗಾ 4 ಇಯರ್ಸ್ ಬ್ಯಾಕು ಒಂದು ಸರ್ತಿ ಬಂತು. ನನಗೆ ನೆನಪೇ ಬರಲಿಲ್ಲ ಈ ಥರ ಕುಪ್ಪಮಣಿ ಅನ್ನೋ ಸೊಪ್ಪು ತಗೊಂಡೆ, ಕುಡಿದೆ ಅಂತ ನನಗೆ ಮರ್ತೋಗ್ಬಿಡ್ತು. ಆಮೇಲೆ ಮತ್ತೆ 1 month ನಾನು
ಸಫರ್ ಮಾಡ್ತಾಯಿದ್ದೆ. ಆವಾಗ ನಾನು ಭಗವದ್ಗೀತಾ ಆಡಿಯೋಸ್ ಮಾಡಿ ಕೊಡ್ತಾಯಿದ್ದೆ, ನಾನು ವಾಟ್ಸಪ್ಪಲ್ಲಿ ಇದರಲ್ಲೆಲ್ಲನೂ ಕೊಡ್ತಾಯಿದ್ದೆ. ಆವಾಗ ನಾನು ಮಾತಾಡಬೇಕಂದ್ರೆ ಆ ಪರಮಾತ್ಮನ, ಆ ಕೃಷ್ಣನ್ನೇ ತುಂಬ ಬೇಡಿಕೊಂಡು ಸ್ವಲ್ಪ ಹೊತ್ತು ಒಂದು 10 ನಿಮಿಷ ಮಾತಾಡೋದು, ರೆಸ್ಟ್ ತಗೊಳ್ಳೋದು, ಹೀಗೆ ಮಾಡ್ತಾಯಿದ್ದೆ. ತುಂಬ ಅಂದರೆ ತುಂಬ ಕಷ್ಟಪಟ್ಟೆ. ಆಮೇಲೆ ಒಂದು ನನಗೆ ಅಷ್ಟು ಸಫರ್ ಮಾಡಬೇಕು ಅಂತ ಇತ್ತೇನೋ, ತಲೆಯಲ್ಲಿ ಬರ್ದಿತ್ತೇನೋ ಗೊತ್ತಿಲ್ಲ. ಆಮೇಲೆ ಸುಮಾರು ಒಂದು 7th ಡೇನೋ 8th ಡೇನೋ ಮತ್ತೆ ಜ್ಞಾಪಕ ಬಂತು. ಸದ್ಯಕ್ಕೆ ದೇವ್ರ ದಯೆಯಿಂದ ನಮ್ಮ ಮನೆ ಹತ್ರನೇ ಸಿಗುತ್ತೆ ಅದು ಸೊಪ್ಪು. ಆವಾಗ ಸರಿ ತೊಗೊಂಡು ಬಂದು ಮತ್ತೆ ಒಂದು ಕಟ್ಟು ತೊಗೊಂಡು ಬಂದು ಸೇಮ್ ಅದೇ ಥರ ಮಾಡಿದೆ. ಮತ್ತೆ ವಾಮಿಟ್ ಆಯಿತು, ಸರಿ ಸ್ಟಾಪ್ ಆಯಿತು. ಅದಾದಮೇಲೆ ಮತ್ತೆ 4 ವರ್ಷದಿಂದ ನನಗೆ ಕೆಮ್ಮು ಅನ್ನೋದು ಬರಲಿಲ್ಲ. ಇವಾಗ 4-5 ಡೇಸಿಂದ ಬಂದಿದೆ ನನಗೆ ಕೆಮ್ಮು ಬರ್ತಾಯಿತ್ತು. ಆಮೇಲೆ ಅಂದರೆ ಅಷ್ಟು ತೀವ್ರವಾಗಿಲ್ಲ, ಮಾತಾಡೋಕ್ಕಾಗ್ತಾಯಿತ್ತು, ರಾತ್ರಿ ಹೊತ್ತು ನಿದ್ದೆ ಮಾಡ್ತಾಯಿದ್ದೆ, ಎಲ್ಲ ಮಾಡ್ತಾಯಿದ್ದೆ. ಸಡನ್ನಾಗಿ ನನ್ನ ಮಗ, ಅಮ್ಮ ಕುಪ್ಪಮಣಿ ನೀನು ತೊಗೊಂಡ್ಲಮ್ಮ, 2 ಟೈಮ್ಸ್ ತೊಗೊಂಡಿದ್ಯಾ ನೀನು, 8 ಇಯರ್ಸ್ ಬ್ಯಾಕ್ ಒಂದು ಸರ್ತಿ, 4 ಇಯರ್ಸ್ ಬ್ಯಾಕ್ ಒಂದು ಸರ್ತಿ ತೊಗೊಂಡಿದ್ಯಾ, ಇವಾಗ ಒಂದು ಸರ್ತಿ ತಗೋ ನೀನು ಅಂತ ಹೇಳ್ದ. ಅಯ್ಯೋ ಹೌದು ಕಣೋ, ಹೋಗಿ ತೊಗೊಂಡು ಬಾ ಅಂತ ಹೇಳಿದೆ. ಆಮೇಲೆ ಅವನು ಹೋಗಿಬಿಟ್ಟು ತೊಗೊಂಡು ಬಂದು ಇಮಿಡಿಯೇಟಾಗಿ ಅವನೇ ಲೀವ್ಸ್ ಎಲ್ಲ, ಎಲೆ ಎಲ್ಲ ತೆಗೆದುಬಿಟ್ಟು ಮಿಕ್ಸಿನಲ್ಲಿ ತೊಳೆದ್ಬಿಟ್ಟು ಕ್ಲೀನಾಗಿ ಮಿಕ್ಸಿನಲ್ಲಿ ಹಾಕಿ ಸೇಮ್ ಇಷ್ಟೇ ಒಂದು 100 ml ಅಷ್ಟು ನೀರಾಗಿ ಮಾಡಿಕೊಂಡು ಬಾತ್ರೂಮಲ್ಲೇ ಹೋಗಿಬಿಟ್ಟು ಇವತ್ತು ಬೆಳಗ್ಗೆ ಇದಾಗಿದ್ದು. ಆಮೇಲೆ ಸರಿ ಅಂತ ಬಾತ್ರೂಮಲ್ಲೇ ಹೋಗಿ ಕುಡಿದೆ. ಇಮಿಡಿಯೇಟ್ ಎಲ್ಲ ವಾಮಿಟ್ ಬಂದುಬಿಡ್ತು. ಆಮೇಲೆ 4 ಇಯರ್ಸ್ಗೆ ಇವಾಗಲೂ ವಯಸ್ಸಾಗಿದೆಯಲ್ಲ, ಇನ್ನೂ ಶಕ್ತಿ ಸ್ವಲ್ಪ ಕಡಿಮೆ ಆಗಿದೆಯಲ್ಲ, ಅದಕ್ಕೆ ಲಾಸ್ಟ್ ಟೈಮ್ 1/2 hour ರೆಸ್ಟ್ ತೊಗೊಂಡೆ. ಈ ಸರ್ತಿ 3 hours ರೆಸ್ಟ್ ತೊಗೊಂಡೆ ನಾನು. ತುಂಬ ಹೊಟ್ಟೆ ಎಲ್ಲ ನೋವಾಗುತ್ತೆ, ಚೆಸ್ಟೆಲ್ಲ ನೋವಾಗುತ್ತೆ, ಕೆಳಗಡೆಯಿಂದ ಹಂಗೆ ಎಳ್ಕೊಂಡು ಬರುತ್ತೆ. ನನಗೇನೋ ಒಂದು ಆಟೋಮೊಬೈಲ್ ಶೋರೂಮಲ್ಲಿ ಕಾರ್ನ ವಾಶ್ ಮಾಡ್ತಾರಲ್ವ, ಆ ರೀತಿ ನನಗೆ ಅನ್ನಿಸ್ತು. ನನಗೆ ನಿಜವಾಗ್ಲೂ ಆ ರೀತಿ ವಾಶೌಟ್ ಆಗಿಬಿಡುತ್ತೆ. ಅದು ಎಂಥ ಸೊಪ್ಪು ರೀ, ಯಾರು ಕಂಡುಹಿಡಿದ್ರು ನಿಜವಾಗ್ಲೂ. ನೋಡಿ, ನಮ್ಮ ಹಿತ್ತಲ ಗಿಡ ಮದ್ದಲ್ಲ ಅಂತ ಹೇಳ್ತಾರಲ್ವ, ನಮ್ಮಲ್ಲೇ ಎಲ್ಲ ಇರುತ್ತೆ. ಆದರೆ ನಾವು ಏನೇನೋ ಮಾಡ್ತೀವಿ. ಇಂಗ್ಲೀಷ್ ಮೆಡಿಸನ್ಸ್ ಅಂತೂ, ಕೆಮ್ಮು ಬಂದರೆ ಅಂತೂ ತುಂಬ ಜನ ನನ್ನ ಫ್ರೆಂಡ್ಸ್ ಎಲ್ಲ ಹೇಳ್ತಾರೆ, ಕೆಮ್ಮು ಬಂದರೆ ನನಗೆ ಹೋಗೋದೇ ಇಲ್ಲ ಹಾಗೆ ಹೀಗೆ ಅಂತ. ಆಮೇಲೆ ನೆಬ್ಯುಲೈಸೇಷನ್ಗೆ ಎಷ್ಟೆಷ್ಟು ಖರ್ಚಿರಲಿ, ನಮಗೆ ಎಷ್ಟು ಅವಸ್ಥೆ ಅಲ್ವಾ. ಈ ರೀತಿ ಎಲ್ಲ ಇದ್ದಾಗ ಈ ರೀತಿ ಒಂದು ಚಿಕ್ಕದು, ಲಾಸ್ಟ್ ಟೈಮ್ ಏನೋ 20 rupees ಕೊಟ್ಟಂಗೆ ನೆನಪು, ಈ ಸಲ 80 rupees ಕೊಟ್ಟು ತೊಗೊಂಡು ಬಂದ. ಆ ಸೊಪ್ಪಿಗೆ ಅದು ಬೆಲೆ ಜಾಸ್ತಿ ಇರ್ಬೋದು, ಆದರೆ ಅದು ಮಾಡೋ ಒಂದು ಕಾರ್ಯ ಇದೆಯಲ್ಲ, ಓ ಮೈ ಗಾಡ್, ಅಮೇಝಿಂಗ್. ನಿಜವಾಗ್ಲೂ ನಂಬೋಕ್ಕೆ ಸಾಧ್ಯ ಇಲ್ಲ, ಅಷ್ಟು ಒಂದು ಒಳ್ಳೆ ಪದಾರ್ಥ. ಕುಪ್ಪಮಣಿ ಅಂತ ಅದ್ರ ಹೆಸರು. ಸರಿ, ಈ ಸರ್ತಿನೂ ಹಾಗೆ ಆಯಿತು. ನೋಡಿ, ಇವಾಗ ನಾನು ಎಷ್ಟೊತ್ತಿಂದ ಮಾತಾಡ್ತಾ ಇದ್ದೀನಿ, ಕೆಮ್ಮು ಬರಲೇ ಇಲ್ಲ ನನಗೆ. ಇದು ಮಾಡ್ಕೊಂಡಿದ್ದು ಬೆಳಗ್ಗೆನೇ. ನಿನ್ನೆ ಎಲ್ಲನೂ ಸ್ವಲ್ಪ ಮಾತಾಡಿದ್ರೆ ಕೆಮ್ಮು ಬರ್ತಾಯಿತ್ತು, ಅಂದರೆ ಅದು ಕುಡಿದ್ಮೇಲೆ ನಂಗೆ ಸ್ವಲ್ಪನೂ ಕೆಮ್ಮಿಲ್ಲ. ಈ ಥರ ಇದೆ. ದಯವಿಟ್ಟು ನೀವು ಯಾರಿಗೆ ಈ ರೀತಿ ಕಫದಿಂದ ಕೆಮ್ಮು ಬರೋದಾಗಲಿ, ಅದರಿಂದ ಒಂದು ಎಫೆಕ್ಟ್ಸ್ ಆಗಲಿ, ಆ ಥರ ಏನಾದರೂ ಇದ್ದರೆ ಕುಪ್ಪಮಣಿ ಅಂತ ಸೊಪ್ಪನ್ನ ತೊಗೊಂಡು ಬಂದು ಆ ಎಲೆನ ಬಿಡಿಸಿ ತೊಳೆದು ಮಿಕ್ಸಿನಲ್ಲಿ ಹಾಕಿಬಿಟ್ಟು 100 ml ಕುಡೀರಿ. ಇದು ವರ್ಷಕ್ಕೊಂದು ಸರ್ತಿ ಮಾಡಿದ್ರೆ ಸಾಕು. ನಾನು 4 ವರ್ಷಕ್ಕೊಂದು ಸರ್ತಿ ಮಾಡ್ತಾಯಿದ್ದೀನಿ. ಅಟ್ಲೀಸ್ಟ್ 1 yearಗೆ ಒಂದು ಸರ್ತಿ ಮಾಡಿದರೆ ಏನಾಗುತ್ತೆ ಹೇಳಿ. ಇದರಿಂದ ಯಾವುದೇ ಒಂದು ಸೈಡ್ ಎಫೆಕ್ಟ್ಸ್ ಇಲ್ಲ, ಯಾವುದೇ ಒಂದು ರೀತಿಯಾಗಿ ಭಯ ಇಲ್ಲ. ಇದನ್ನು ತಗೊಂಡ್ರೆ ಏನಾಗುತ್ತೋ ಅನ್ನೋ ಒಂದು ಭಯ ಇಲ್ಲ, ವಯಸ್ಸಿನ ಮಿತಿ ಇಲ್ಲ. ಈ ರೀತಿ ಕಫ ಸೇರಿಕೊಂಡು ಕೆಮ್ಮೊಂದೇ ಅಲ್ಲ ಎಫೆಕ್ಟು. ನೀವು ಕಫ ಇಟ್ಕೊಂಡು ಬೇರೆ ಏನಾದರೂ ಪ್ರಾಬ್ಲಮ್ ಇದ್ರೂ ನೀವು ಈ ಕಫ ನಿವಾರಣೆಗೋಸ್ಕರ ಈ ಕುಪ್ಪಮಣಿ ಅಂತ ನಾವು ಇದನ್ನು ಮಾಡ್ಕೊಳ್ಬೋದು. ದಯವಿಟ್ಟು ಇದನ್ನು ಎಲ್ಲರೂ ಯೂಸ್ ಮಾಡ್ಕೊಳ್ಳಿ. ನಿಮ್ಗೆ ಇಷ್ಟ ಆದರೆ ನೀವು 4 ಜನಕ್ಕೆ ಶೇರ್ ಮಾಡಿದ್ರೆ ನೀವು ಅದೇ ಮಾಡೋ ಒಂದು ಉಪಕಾರ. ಇಷ್ಟನ್ನು ಹೇಳಿ ನಾನು ಈ ವಿಡಿಯೋನ ಮುಗಿಸ್ತೀನಿ. ನಮಸ್ಕಾರ.